श्री राम समर्थ वक्रतुंड महाकाय सूर्यकोटि समप्रभ निर्विघ्नं कुरु मे देव सर्वकार्येषु सर्वदा। गुरुर्ब्रह्मा गुरुर्विष्णुः गुरुर्देवो महेश्वरः गुरुस्साक्षात् परब्रह्म तस्मै श्री गुरवे नमः। विदेहापरिचालवोनी प्रपंच मुमुक्षु जनालागी अध्यात्मचर्चा करोनि बहुलोकजे मेलवीति। नमस्कारत्या ब्रह्म चैतन्यमूर्ति अलंकापुरी पुण्यभूमि पवित्र तिथे नांदतो ज्ञान राजा सुपात्र तया आठवीता महापुण्यराशि। नमस्कार माधा सद्गुरु श्री ज्ञानेश्वराशि। सद्गुरुनाथ महाराज की जय। जय जय रघुवीर समर्थ श्री राम समर्थ। जय जय राम कृष्ण हरि। श्री ज्ञानेश्वरी अध्याय 14 गुणत्रय विभाग योग संपुट 2 तू जया प्रति लपसी तया जगहे दाविसी प्रकटुतै करिसी आघवेचितु। ಯಾರಿಗಾಗಿ ಗುಪ್ತವಾಗಿರುವಿ ಅವರಿಗೆ ಜಗತ್ತನ್ನೇ ತೋರಿಸುವಿ, ಯಾರಿಗೆ ಪ್ರಕಟನಾಗಿರುವಿ ಅವರಿಗೆ ಮಾಡುವಿ ಎಲ್ಲವೂ ನೀನೆಂಬುವಂತೆ. ನೀನು ಯಾರಿಗಾಗಿ ಗುಪ್ತವಾಗಿರುವೆಯೋ ಅವರಿಗೆ ಈ ಜಗತ್ತನ್ನೇ ತೋರಿಸುವಿ. ತಾತ್ಪರ್ಯವೇನೆಂದರೆ, ಯಾರಿಗೆ ನಿನ್ನ ವಿಷಯದಲ್ಲಿ ಅಜ್ಞಾನವಿರುತ್ತದೆಯೋ ಅವರಿಗೆ ನಿನ್ನ ಸ್ವರೂಪ ಕಾಣದೆ ಜಗತ್ತು ಕಾಣುತ್ತದೆ. ನೀನು ಯಾರಿಗೆ ಪ್ರಕಟನಾಗುವಿಯೋ ಆಗ ಅವರಿಗೆ ಎಲ್ಲವೂ ನೀನು ಮಾಡುತ್ತಿ ಅನಿಸುತ್ತದೆ. ಅಂದರೆ ಯಾರಿಗೆ ನಿನ್ನ ಬಗ್ಗೆ ಜ್ಞಾನವಿರುತ್ತದೆಯೋ ಅವರಿಗೆ ಜಗತ್ತು ಕಾಣದೆ ಎಲ್ಲವೂ ನೀನೇ ಆಗಿ ಕಾಣುತ್ತಿ. ಕೀ ಪುಡಿಲಾಚಿ ದೃಷ್ಟಿ ಚೋರಿಜೇ ಹಾ ದೃಷ್ಟಿಬಂಧು ನಿಫಜೇ ಪರಿ ನವರಲಾಘವ ತುಜೇ ಜೇ ಆಪಣ ಪೇ ಚೋರೇ. ಇನ್ನೊಬ್ಬರ ದೃಷ್ಟಿ ಹರಣ ಮಾಡುವುದು ದೃಷ್ಟಿಬಂಧ ಅನಿಸಿಕೊಳ್ಳುವುದು, ಆದರೆ ಆಶ್ಚರ್ಯ ನಿನ್ನದಾಗಿರುವುದು ಸ್ವತಃದ ದೃಷ್ಟಿ ಕದ್ದುಕೊಳ್ಳುವುದು. ಇನ್ನೊಬ್ಬರ ದೃಷ್ಟಿ ಹರಣ ಮಾಡುವುದಕ್ಕೆ ದೃಷ್ಟಿಬಂಧ ಅನ್ನುತ್ತಾರೆ. ಇದನ್ನು ಜಾದೂಗಾರರು ಅಂದರೆ ಗಾರುಡಿಗಳು ಮಾಡುತ್ತಾರೆ. ಆದರೆ ಅವರಿಗೆ ತಮ್ಮ ಸ್ವತಃದ ದೃಷ್ಟಿಬಂಧ ಮಾಡಿಕೊಳ್ಳಲು ಬರುವುದಿಲ್ಲ. ಆದರೆ ನೀನು ನಿನ್ನದೇ ದೃಷ್ಟಿಬಂಧ ಮಾಡಿಕೊಳ್ಳುವಿ, ಅರ್ಥಾತ್ ನಿನಗೆ ನೀನೇ ವಿಷಯವಾಗುವುದಿಲ್ಲ. ಗುರುಗಳು ಅಂದರೆ ಬ್ರಹ್ಮ ಜನರಿಗೂ ತಮ್ಮ ಅರಿವು ಆಗದಂತೆ ಮಾಡುವರು, ಹಾಗೂ ನೀನು ಜ್ಞಾನಸ್ವರೂಪವಾಗಿರುವುದರಿಂದ ನಿನ್ನ ಅರಿವು ನಿನಗಾಗದಂತೆ ಮಾಡಿಕೊಳ್ಳುವಿ. ಜೇ ತೂಚಿತು ಸರ್ವ ಯಯ ಮಾ ಕೋಣ ಬೋಧು ಕೋಣ ಮಾಯಾ ಐಸಿಯಾ ಆಪೇ ಆಪ ಲಾಘವಿಯ ನಮೋ ತುಜ. ನೀನೇ ಇದೆಲ್ಲದಕ್ಕೂ ಕಾರಣ ಆಗಿರುವಿ, ಕೆಲವರಿಗೆ ಜ್ಞಾತ ಕೆಲವರಿಗೆ ಅಜ್ಞಾತವಾಗಿರುವಿ, ಹೀಗೆ ನಿನ್ನಲ್ಲಿಯೇ ಆಟ ಆಡುವಿ, ಇಂಥ ನಿನಗೆ ನಮಸ್ಕಾರ. ಈ ಎಲ್ಲ ಜಗತ್ತಿಗೆ ನೀನೇ ನೀನಾಗಿರುವಿ, ಅರ್ಥಾತ್ ನೀನೇ ಕಾರಣನಾಗಿರುವಿ. ಹೀಗಿರುವಾಗ ಕೆಲವರಿಗೆ ಜ್ಞಾತನಾಗಿರುವಿ, ಕೆಲವರಿಗೆ ಅಜ್ಞಾತನಾಗಿರುವಿ. ಈ ರೀತಿಯಾಗಿ ನಿನ್ನಲ್ಲಿಯೇ ನೀನು ಆಟವಾಡುತ್ತಿರುವಿ, ಇಂಥ ನಿನಗೆ ನಮಸ್ಕಾರ. ಸದ್ಗುರುನಾಥ ಮಹಾರಾಜ ಕೀ ಜೈ. ಜೈ ಜೈ ರಘುವೀರ ಸಮರ್ಥ. ಶ್ರೀ ಪಂಢರಿನಾಥ ಮಹಾರಾಜ ಕೀ ಜೈ. ಜೈ ಜೈ ರಘುವೀರ ಸಮರ್ಥ.